ತಗಲ್ಗಾ ಪಟ್ಟಣದಲ್ಲಿ ದಿವಂಗತ ಅಣ್ಣಸಾಹೇಬ್ ಗುಂಡ್ಕಲೆಯವರ ಮೊದಲನೇ ಪುಣ್ಯಸ್ಮರಣ ಕಾರ್ಯಕ್ರಮ ಜರುಗಿತು. ಸದಲ್ಗಾ ಪಟ್ಟಣದಲ್ಲಿ ದಿವಂಗತ ಅಣ್ಣಸಾಹೇಬ್ ಶಿವಪ್ಪ ಗುಂಡಕಲ್ಲೆಯವರ ಮೊದಲನೆಯ ಪುಣ್ಯಸ್ಮರಣೆ ಕಾರ್ಯಕ್ರಮ ಬನಶಂಕರಿ ದೇವಸ್ಥಾನದ ಎದುರು ನಡೆಯಿತು. ಪಟ್ಟಣದ ಶ್ರೀ ಅಣ್ಣಸಾಹೇಬ್ ಶಿವಪ್ಪ ಗುಂಡಕಲ್ಲೆಯವರ ಪ್ರಥಮ ಪುಣ್ಯಸ್ಮರಣೆ ದಿನದಂದು ಮುಂಜಾನೆ ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ನಂತರ ಬನಶಂಕರಿ ದೇವಸ್ಥಾನದ ಆವರಣದಲ್ಲಿ ಚಿಂಚನೀಯ ಸ್ವಾಮೀಜಿ ಹಾಗೂ ಶ್ರೀ ಶ್ರದ್ಧಾನಂದ ಸ್ವಾಮೀಜಿ ಮತ್ತು ಗಣ್ಯಮಾನ್ಯರ ಸಮ್ಮುಖದಲ್ಲಿ ದಿವಂಗತ ಅಣ್ಣಸಾಹೇಬ್ ಗುಂಡಕಲೆಯವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಲಾಯಿತು. ಭಾವು ಸಾಹೇಬ್ ಗುಂಡಕಲೆ ಮಾತನಾಡಿ ಅಣ್ಣಸಾಹೇಬ್ ಅವರ ಬಾಲ್ಯದ ನೆನಪುಗಳನ್ನು ವಿವರಿಸಿದರು. ಶ್ರೀ ಅಣ್ಣಸಾಹೇಬ್ ಗುಂಡಕಲೆ ನನಗಿಂತ 6 ತಿಂಗಳವರು ದೊಡ್ಡವರು. ಅವರ ಜನನ June 1942, ನನ್ನ ಜನನ February 1943, ಅಂದ್ರೆ 6 ತಿಂಗಳ ನಂತರ. ಅವರ ವ್ಯಕ್ತಿತ್ವ ಸಾಧಾರಣ ಎಲ್ಲರಿಗೆ ಪರಿಚಯ. ಸದೃಢ ಕಾಯ, ಗಂಭೀರ್ಯ, ಧೀರ, ಅವರಿಗೆ ಹೇಗೆ ಬಂದ್ರೆ ಧೈರ್ಯದಿಂದ ಇರ್ತೇನೆ. ಅವರನ್ನು ನೋಡಿದ್ರೆ ನಾ ಶಾಲಾ ಜೀವನದಲ್ಲಿ ನಮ್ಮ ಸದಲ್ಗಾ ಪ್ರೌಢಶಾಲೆ ವಿದ್ಯಾರ್ಥಿ, ನಾನು ಸದಲ್ಗಾ ಪ್ರೌಢಶಾಲೆ ವಿದ್ಯಾರ್ಥಿ, ಅಲ್ಲಿದ್ದಾಗ ಮಾತ್ರ ನಾ ಖಾಕಿ ಶೆಟ್ಟಿ ಅವರನ್ನು ನೋಡಿ. ಅದರ ನಂತರ ಎಂದೂ ಬಿಳಿ ವಸ್ತ್ರಧಾರಿ, ಎಂದೂ ಅವರಲ್ಲಿ ಕಲರ್ ಡ್ರೆಸ್ ನಾಯಿ, ಎಂದು 77 ವರ್ಷ ಆದ್ರೆ ಹೋದ ವರ್ಷ 76ನೇ ವರ್ಷ ತಿಳ್ಕೊಂಡ್ರು, ಎಂದೂ ಕಲರ್ ವಸ್ತ್ರದಲ್ಲಿ ನೋಡಿಲ್ಲ. ಅವರ ವ್ಯಕ್ತಿತ್ವ ಶ್ವೇತ ವಸ್ತ್ರಧಾರಿ. ನಿಮಗೆ ಹೇಳೋದಂದ್ರೆ ಮ್ಯಾಗಿನ ಅಡಿಗಳು ಅಷ್ಟ ಅಲ್ಲ, ನಾವು ಅವರ ನೇಬರ್ಸ್ ಮನೆ ತೆಕ್ಕಿದ್ದು. ಅವರ ಒಳ ಉಡುಪುಗಳು ಕೂಡ ಶುಭ್ರ ಕಾಟನ್ ಸಿಟ್ಟಿಗೆ ಹೊಡೆದ ಚಡ್ಡಿನ. ನಮ್ಮಂಗೆ ಯಾವ ಕಂಪನಿ ಚೆಕ್ ಇರ್ತಿದ್ದಿಲ್ಲ, ಸಿಟ್ಟಿಗೆ ಹೊಡೆದ ಚಡ್ಡಿ. ಒಳ ಉಡುಪುಗಳು ಕೂಡ ಶುಭ್ರ, ಅಂದ್ರೆ ಶ್ವೇತ ವರ್ಣಕ ಶುಭ್ರತೆಗೆ ಅಷ್ಟ ಅವರ ಮಾತು ಕೊಡ್ತಿದ್ರು. ಅಂದ್ರೆ ಅವರ ಎಲ್ಲಿ ಇರಲಿ ಅವರ ಮಹಾ ಪ್ರಭಾವಿ ಪ್ರಭಾವಿ ಐತಿ. ಕೆಬಿ ಹೊನ್ನಾಯಕ್ ಇವರು ಅಣ್ಣಸಾಹೇಬ್ ಗುಂಡಕಲೆ ಇವರ ಗಟ್ಟಿ ಗುಂಡಿಗೆಯ ಕರ್ಮಯೋಗಿ ಅಣ್ಣಸಾಹೇಬ್ ಗುಂಡಕಲೆ ಎಂಬ ಪುಸ್ತಕ ಬಿಡುಗಡೆ ಮಾಡಿದರು. ಪುಸ್ತಕ ಬಿಡುಗಡೆ ಮಾಡಿದ ಕೆಬಿ ಹೊನ್ನಾಯಕ್ ಹಾಗೂ ಬಡ ಮಕ್ಕಳಿಗೆ ಬುಕ್ ವಿತರಿಸಿ ಸನ್ಮಾನಿಸಲಾಯಿತು. ಅನಿಲ್ ಮನ್ಗೊಳೆ ಮಾತನಾಡಿ ಅಣ್ಣಸಾಹೇಬ್ ಗುಂಡಕಲೆಯವರ ಕೋಆಪರೇಟಿವ್ ಬ್ಯಾಂಕ್ ಶೀಘ್ರದಲ್ಲಿ ಪ್ರಾರಂಭಿಸಲಾಗುವುದು ಎಂದು ತಿಳಿಸಿದರು. ಚಿಂಚನೀಯ ಸ್ವಾಮಿಗಳು ಮಾತನಾಡಿ ಅಣ್ಣಸಾಹೇಬ್ ಗುಂಡಕಲೆಯವರ ಜೀವನ, ವ್ಯಕ್ತಿತ್ವ ಮತ್ತು ಅವರ ನಡತೆಯ ಬಗ್ಗೆ ವಿವರಿಸಿದರು. ಅಣ್ಣಸಾಹೇಬ್ ಗುಂಡಕಲೆ ಅಂತಂದ್ರೆ ನಮಗೆಲ್ಲ ಬೇಕಾಗಿರ್ತಕ್ಕಂತ ವ್ಯಕ್ತಿ ಇಲ್ಲ, ಆದ್ರೆ ಅವನ್ ನೆನೆಸ್ಕೊಳ್ಳುವುದರಲ್ಲಿ ನಮ್ಮ ಜೀವನ ಈ ಮುಸ್ಲಿಮರೆಲ್ಲ ಓಡಾಡಕತ್ತಿದ್ದ ನೋಡಿದೆ ನಾನು, ಬಹಳ ಖುಷಿ ಆಯ್ತು ನನಗೆ. ಅವ್ರು ಕಡ್ಡ ಬಿಟ್ಕೊಂಡು ಮೇಲೆ ಟೋಪಿ ಹಾಕ್ಕೊಂಡು ಓಡಾಡುವಾಗ ನಾನೇನೋ ಪೆಂಡಲ್ ಹಾಕೋರು ಅಂತ ತಿಳ್ಕೊಂಡಿದ್ದೆ. ಅಲ್ಲಿ ಅಣ್ಣ ಸಾಹೇಬ್ ಆಫೀಸ್ ನೆನಪು ಬಂದ್ರೆ ಅವರು ಒಂದು 10-20 ಜನ ಅವರೇ ಮಾಲೆ ಹಾಕಕತ್ತಿದ್ರು. ಕರೇ ಕರೆ ಜಾತ್ಯಾತೀತ ವ್ಯಕ್ತಿ ಅಂತಂದ್ರೆ ನಮ್ಮ ಅಣ್ಣ ಸಾಹೇಬ್ ಗುಂಡಕಲೆ ಅಂತಕ್ಕಂಥ ಅದನ್ನು ಅವರು ತಿಳ್ಕೊಂಡೆ. ಬಹುಶಃ ಗಾಂಧಿ ಜಯಂತಿ ದಿನ ಅವರ ಸ್ಮರಣೆ ಇಟ್ಕೊಂಡಿದ್ದಾರೆ, ಅವರ ಪುಸ್ತಕ ಬಿಡುಗಡೆ ಇಟ್ಕೊಂಡಿದ್ದಾರೆ. ಬಹುಶಃ ನಾನು ಅವ್ರ ಭಾಷೆ ಹೊರಟ ನನಗೆ ಗೊತ್ತು. ನಮ್ಮೆಲ್ಲ ಸ್ವಾಮಿಗಳು ಆ ಸ್ವಾಮಿ ಬಂದನ ಈ ಸ್ವಾಮಿ ಬಂದನ ಅಂತಿದ್ರು, ನನಗೆಲ್ಲ ಗೊತ್ತೇ. ನಾನು ಕೇಳ್ತಿದ್ದೆ ಅದನ್ನು, ನನ್ನ ನಗ್ತಿದ್ದೆ, ನಾನು ನಗ್ತಿದ್ದೆ ಅಂದ್ರೆ ಅವರು ಬಹಳ ಪ್ರೀತಿಯಿಂದ ಕರೀತಕ್ಕಂಥ ಶಬ್ದಿದ್ರು. ಸದಲ್ಗ ಪಟ್ಟಣದ ಶ್ರೀ ಶ್ರದ್ಧಾನಂದ ಸ್ವಾಮೀಜಿ ಮಾತನಾಡಿದರು. ಮರಳಿ ಹೇಳ್ತಾರಲ್ಲ ಬಾರಾದ್ರೆ ಕೀರ್ತಿ ಗುಪ್ತಿ ಗುರಾಯ ಅಂತ. ಅಣ್ಣ ಸಾಹೇಬರು ನಮ್ಮ ಮುಂದೆ ಇಲ್ಲ, ಭೌತಿಕವಾಗಿ ಇಲ್ಲ, ಆದರೆ ಅವರ ಕೆಲಸ, ಅವರು ಮಾಡಿದ ಸೇವೆ, ಅವರು ಮಾಡಿರ್ತಕ್ಕಂಥ ಸಾಹಸ, ಅವರು ಗಳಿಸಿದಂಥ ಪ್ರೀತಿ ನೀವೇ ಸಾಕ್ಷಿ, ನೀವೇ ಸಾಕ್ಷಿ, ಅವರ ಪ್ರೀತಿಗೆ ನೀವೇ ಸಾಕ್ಷಿ. ಅವರು ಇದ್ದಾರೆ ಅಂತ ಹೇಳಕ್ಕೆ ಅಡ್ಡಿ ಇಲ್ಲ, ದೈಹಿಕವಾಗಿ ಇರಲಿಕ್ಕಿಲ್ಲ, ಆದರೆ ಮನೋಮಂದಿರದಲ್ಲಿ ಎಲ್ಲರ ಹೃದಯದಲ್ಲಿ ಅವರು ಉಳ್ಕೊಂಡಾರಲ್ಲ, ಅದಕ್ಕೆ ಅವರನ್ನು ಮತ್ತೊಮ್ಮೆ ನೆನೆಯೋಣ. ಈ ಸಂದರ್ಭದಲ್ಲಿ ಬಸವಪ್ರಸಾದ್ ಜೊಲ್ಲೆ, ಅರುಣ್ ದೇಸಾಯಿ, ಪುರಸಭೆ ಸದಸ್ಯರು, ಕಾಂಗ್ರೆಸ್ ಮತ್ತು ಬಿಜೆಪಿ ಕಾರ್ಯಕರ್ತರು, ಸ್ವಚ್ಛ ಅಭಿಯಾನದವರು, ಕರ್ವೇ ಕಾರ್ಯಕರ್ತರು, ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಪುರಸಭೆ ಸಿಬ್ಬಂದಿ ವರ್ಗದವರು, ಸದಲ್ಗಾ ಪಟ್ಟಣದ ಜನಸಾಮಾನ್ಯರು ಉಪಸ್ಥಿತರಿದ್ದರು.